ನಮಸ್ತೆ. ನನ್ನೆಲ್ಲ ಗುರುಗಳಿಗೂ ವಂದನೆಗಳು. ಶುಭ ಸಂಕಲ್ಪ ಅಂದರೆ ಏನು ಅನ್ನೋದೇ ದೊಡ್ಡ ಕ್ವೆಶ್ಚನ್. ಶುಭ ಸಂಕಲ್ಪ ಅಂದರೆ ನಾವು ಸಂಕಲ್ಪ ಮಾಡಿಕೊಳ್ಳುವಂತಹ ಪ್ರತಿಯೊಂದು ವಿಚಾರ ಕೂಡ ನಿಜವಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲದೆ ಇರೋವಂಥ ವಿಚಾರ. ಸೊ ಶುಭ ಸಂಕಲ್ಪ ಅಂದರೆ ಒಳ್ಳೆಯದನ್ನೇ ವಿಚಾರ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ತಾ ಬರಬೇಕು ನಮ್ಮ ಜೀವನದಲ್ಲಿ ಅಂತ ಹೇಳುವಂಥ ಸಣ್ಣ ವಿಚಾರ ನಮ್ಮದು. ಸೊ ಏನು ಮಾಡುತ್ತೆ ನಮಗೆ ಈ ಶುಭ ಸಂಕಲ್ಪ ಅನ್ನೋವಂಥ ವಿಚಾರ ಅಂದರೆ, ನಮ್ಮ ಜೀವನದಲ್ಲಿ ನಾವು ನಮಗೆ ಬೇಕಾಗಿರುವಂಥದ್ದು ಏನು? ಒಂದು ಹ್ಯಾಪಿನೆಸ್, ಎರಡನೇದು ಪೀಸ್ ಆಫ್ ಮೈಂಡ್, ಮೂರನೇದು ಆರೋಗ್ಯವಾಗಿರುವಂಥ ದೇಹ. ಸೊ ದೇಹ ಮತ್ತು ಮನಸ್ಸು ನನಗೆ ಆರೋಗ್ಯವಾಗಿ ಇರಬೇಕು ಅನ್ನೋದು ನನ್ನ ಆಸೆ, ಮತ್ತು ನಾನು ಖುಷಿಯಾಗಿರಬೇಕು ಅನ್ನೋದು ನನ್ನ ಆಸೆ, ಪೀಸ್ಫುಲ್ ಆಗಿರಬೇಕು ಅನ್ನೋದು ಆಸೆ. ಇದು ಎಲ್ಲ ನಮಗೆ ಸಕ್ಸಸ್ ಆಗಬೇಕು, ಇದೆಲ್ಲ ನಾನು ಅಚೀವ್ ಮಾಡಬೇಕು ಅಂದರೆ ನನಗೆ ಬೇಕಾಗಿರುವಂಥದ್ದು ಏನು ಅನ್ನೋದೇ ನಮ್ಮ ಮೊದಲನೇ ಪ್ರಶ್ನೆ ಆಗಿರಬೇಕು ನಮ್ಮ ಜೀವನದಲ್ಲಿ. ಇದೆಲ್ಲ ನನ್ನ ಗುರಿ. ಫಸ್ಟ್ ನಮಗೆ ನಮ್ಮ ಗುರಿ ಏನು ಅನ್ನೋದು ಕ್ಲಾರಿಟಿ ಬರಬೇಕು. ಸೊ ಗುರಿ ಕ್ಲಾರಿಟಿ ಬಂದ ಮೇಲೆ ನನಗೆ ಏನು ಬೇಕು ಜೀವನದಲ್ಲಿ, ಇದನ್ನೆಲ್ಲ ನಾನು ಅಚೀವ್ ಮಾಡಬೇಕು ಅಂದರೆ ನಾನು ಏನು ಮಾಡಬೇಕು ಅನ್ನೋದು, ಹೌ ಟು ಪ್ರಿಪೇರ್ ಮೈಸೆಲ್ಫ್ ಅಂತ. ಸೊ ಪ್ರಿಪೇರೇಷನ್ಗೆ ನನಗೆ ಏನು ಬೇಕು? ಮೊದಲನೇದಾಗಿ ಈ ಅಚೀವ್ ಮಾಡೋದಕ್ಕೆ ನನಗೆ ಬೇಕಾಗಿರುವಂಥದ್ದು ದುಡ್ಡು. ಸೊ ದುಡ್ಡು ಅಚೀವ್ ಮಾಡಬೇಕು, ದುಡ್ಡು ನಾನು ದುಡಿಬೇಕು ಅಂದರೆ ನನ್ನಲ್ಲಿ ಯಾವ ರೀತಿಯಾಗಿರುವಂಥ ಸ್ಕಿಲ್ ಇದೆ ಅನ್ನೋದು ತಿಳ್ಕೋಬೇಕು. ಮೊದಲನೇದಾಗಿ ನಾನು ತಿಳ್ಕೋಬೇಕಾಗಿರೋದು ನನ್ನಲ್ಲಿರುವಂಥ ಟ್ಯಾಲೆಂಟ್ ಏನು, ನನ್ನಲ್ಲಿರುವಂಥ ಪ್ಯಾಷನ್ ಏನು, ನಾನು ಸುಲಭವಾಗಿ ಇದನ್ನು ಮಾಡಿದಾಗ ನಾನು ಸುಲಭವಾಗಿ ದುಡಿಯುವಂಥ ಕೆಪಬಿಲಿಟಿ ನನಗೆ ಬರುತ್ತೆ ವಿತೌಟ್ ಟೇಕಿಂಗ್ ಟೂ ಮಚ್ ಆಫ್ ಸ್ಟ್ರೆಸ್. ನಾನು ಯಾವಾಗ ನಾನು ವಿರುದ್ಧವಾಗಿ ಹೋಗ್ತೀನೋ, ನನಗೆ ಸ್ಕಿಲ್ ಇಲ್ಲದೆ ಇರೋ ಜಾಗಕ್ಕೆ ಹೋಗ್ತೀನೋ, ನನ್ನ ಎಫರ್ಟ್ ಜಾಸ್ತಿ ಹಾಕ್ತೀನೋ, ಆವಾಗಲೇ ಪ್ರಾಬ್ಲಮ್ ಅನ್ನೋದು ಸೃಷ್ಟಿಯಾಗೋದು. ಸೊ ಫಸ್ಟ್ ತಿಳ್ಕೊಳ್ಬೇಕಾಗಿರೋದು ನನ್ನಲ್ಲಿರುವಂಥ ಶಕ್ತಿ ಸಾಮರ್ಥ್ಯ ಏನು ಅಂತ. ಎರಡನೇದು, ನನಗೆ ಗೈಡ್ ಮಾಡೋವಂಥವ್ರು ತುಂಬ ಇಂಪಾರ್ಟೆಂಟ್. ಅಂದರೆ ಒಂದು ಗುರು ಇಲ್ದಿರಾ, ಒಂದು ಮೆಂಟರ್ ಇಲ್ದಿರಾ, ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ನಾನು ವಿಶ್ಲೇಷಣೆ ಮಾಡಿ ನನಗೆ ಗೊತ್ತಾಗದೇ ಇದ್ದಾಗ ನಾನು ಯಾರ ಹತ್ರ ಆದರೂ ಕೇಳಬೇಕು. ಆ ಕೇಳೋ ಅಂಥವರು ನಮಗೆ ರೈಟ್ ಡೈರೆಕ್ಷನ್ ಕೊಟ್ಟರೆ, ಅಂದರೆ ಸರಿಯಾಗಿರುವಂಥ ಮಾರ್ಗದರ್ಶನ ತೋರಿಸಿದ್ರೆ ಮಾತ್ರ ನಾವು ನಾನು ಕರೆಕ್ಟಾಗಿ ಹೋಗ್ತಾ ಇದ್ದೀನಾ ಇಲ್ವಾ ಅನ್ನೋದು ಗೊತ್ತಾಗೋದು. ಸೊ ಸ್ಕಿಲ್ ಆಯಿತು, ಗುರು ಆಯಿತು, ನೆಕ್ಸ್ಟ್ ಒನ್ ನನಗೆ ಬೇಕಾಗಿರುವಂಥ ಪರಿಸ್ಥಿತಿ, ಅಟ್ಮಾಸ್ಫಿಯರ್, ನನ್ನ ಪರಿಸ್ಥಿತಿಗಳು ಕೂಡ ನನಗೆ ಸಹಾಯ ಮಾಡಬೇಕು, ನನಗೆ ರೈಟ್ ಕೈಂಡ್ ಆಫ್ ಪೀಪಲ್ ಬೇಕು, ನನಗೆ ರೈಟ್ ಕೈಂಡ್ ಆಫ್ ಮನಿ ಬೇಕು, ಈಗ ನಾನೇನೋ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಅದಕ್ಕೆ ನನ್ನಲ್ಲಿ ಸ್ಕಿಲ್ ಇದೆ ಅಂತ ನನಗೆ ಅರ್ಥ ಆಗುತ್ತೆ. ಹೌದು, ನನಗೆ ಸ್ಕಿಲ್ ಇದೆ, ನಾನು ಈ ಒಂದು ವೃತ್ತಿ ಮಾಡಿದ್ರೆ ನಾನು ಚೆನ್ನಾಗಿ ಆಗ್ತೀನಿ ಅಂತ. ಬಟ್ ಆ ಸ್ಕಿಲ್ಗೆ ಬೇಕಾಗಿರುವಂಥದ್ದು, ಆ ವೃತ್ತಿಗೆ ಬೇಕಾಗಿರುವಂಥ ಜನ, ಪರಿಸರ, ದುಡ್ಡು, ಮೂರು ನನ್ನ ಹತ್ರ ಇದೆಯಾ ಇಲ್ವಾ ಅಂತ ನಾನು ಪ್ರಶ್ನೆ ಕೇಳ್ಕೋಬೇಕು. ಅದು ಇಲ್ಲ ಅಂದರೆ ಅದನ್ನು ಗಳಿಸ್ಕೊಳ್ಳೋದು ಹೇಗೆ ಅನ್ನೋದು ನಮ್ಮ ಮೂರನೇ ಪ್ರಶ್ನೆ ಆಗಿರುತ್ತೆ. ಸೊ ಇದ್ರ ಜೊತೆಯಲ್ಲಿ ನಮಗಿನ್ನ ಒಂದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ ಬೇಕು ಅಂದರೆ ನನ್ನ ವ್ಯಕ್ತಿತ್ವ, ನನ್ನ ಪರ್ಸ್ನಾಲಿಟಿ. ನನ್ನ ಪರ್ಸ್ನಾಲಿಟಿನೇ ಇಲ್ಲ ಅಂದರೆ ನನಗೆ ವಿಲ್ ಪವರ್ ಇಲ್ಲ, ಧೈರ್ಯ ಇಲ್ಲ, ನಾನು ಇದನ್ನು ಮುಂದುವರಿಸುವಂಥ ಶಕ್ತಿ ಇಲ್ಲ, ಮನೋಬಲ ಇಲ್ಲ, ಬೇರೆಯವ್ರ ಹತ್ರ ಅಂತ ಮಾತಾಡೋವಂಥ ಟ್ಯಾಲೆಂಟ್ ಇಲ್ಲ, ನಾನು ಎಲ್ಲದಕ್ಕೂ ಹೆದರ್ಕೊಳ್ತೀನಿ ಅಥವಾ ಮುಂದೆ ಬರೋದಿಲ್ಲ ಅಂದಾಗ ಏನಾಗುತ್ತೆ? ನನ್ನಲ್ಲಿರುವಂತಹ ಸಾಮರ್ಥ್ಯ ಕಡಿಮೆ ಆಗ್ತಾ ಹೋಗುತ್ತೆ, ಅಥವಾ ನಾನು ಆ ಗೋಲನ್ನು ರೀಚ್ ಮಾಡೋದಕ್ಕಾಗಲ್ಲ. ಸೊ ನಾನು ಎಷ್ಟು ನಾನು ದುಡ್ಡುಗೋಸ್ಕರ ಪ್ರಯತ್ನ ಪಡ್ತೀನೋ ಅಷ್ಟೇ ಪ್ರಯತ್ನ ನನ್ನ ವ್ಯಕ್ತಿತ್ವದ ಬಗ್ಗೆ ಕೂಡ ನಾನು ಕಾನ್ಸಂಟ್ರೇಟ್ ಮಾಡಬೇಕು, ಫೋಕಸ್ ಮಾಡಬೇಕು. ನನ್ನ ವ್ಯಕ್ತಿತ್ವದಲ್ಲಿ ಏನೇನೆಲ್ಲ ಕಡಿಮೆ ಇದೆ ಅನ್ನೋದು ತಿಳ್ಕೊಂಡು ಅದರ ಬಗ್ಗೆ, ಅದನ್ನು ಬೆಳೆಸ್ಕೊಳ್ಳೋದ್ರ ಬಗ್ಗೆ ನಾವು ಪ್ರಯತ್ನ ಪಡಬೇಕು. ಇದು ಫೈವ್ ಥಿಂಗ್ಸ್ ಆಯಿತು. ಲಾಸ್ಟ್ ಒನ್ ಏನು? ನನ್ನಲ್ಲಿರುವಂಥ ಡಿಟರ್ಮಿನೇಷನ್. ಸೊ ನನ್ನಲ್ಲಿರುವಂಥ ಡಿಟರ್ಮಿನೇಷನ್ ಯಾವಾಗ ಬರುತ್ತೆ? ನಾನು ಮಾಡಲೇಬೇಕು ಅನ್ನೋದು ಯಾವಾಗ ಬರುತ್ತೆ? ನನ್ನಲ್ಲಿ ಅದಕ್ಕೆ ಬೇಕಾಗಿರುವಂಥ ಡೀಪ್ ಡ್ರೈವಿಂಗ್ ಡಿಸೈರ್ ಇದ್ದಾಗ ಮಾತ್ರ. ಅಂದರೆ ನಮ್ಮಲ್ಲಿ ಆಸೆಯೇ ಇಲ್ಲ ಅಂದರೆ ನಾನು ಇದೆಲ್ಲ ಮಾಡೋದಕ್ಕೆ ಪ್ರಯೋಜನವೇ ಇಲ್ಲ, ನನಗೆ ಆಸೆಯೇ ಇಲ್ಲಪ್ಪ, ಅಯ್ಯೋ ಏನಾದರೂ ಆಗಲಿ ಇದ್ರೆ ಬರಲಿ, ಇಲ್ಲ ಅಂದರೆ ಇಲ್ಲ ಅಂದಾಗ ನನಗೆ ಡೀಪ್ ಡ್ರೈವಿಂಗ್ ಡಿಸೈರ್ ಅನ್ನೋದೇ ಇಲ್ಲ ಅಂದರೆ ಇದು ಯಾವುದನ್ನು ಕೂಡ ನಾನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಶುಭ ಸಂಕಲ್ಪ ಏನು ಮಾಡುತ್ತೆ? ಇದನ್ನೆಲ್ಲ ಅಚೀವ್ ಮಾಡೋದಕ್ಕೆ ನಿಮಗೆ ಮಾರ್ಗದರ್ಶನ, ಯಾವ ರೀತಿ ಅಚೀವ್ ಮಾಡಬೇಕು, ಯಾವ ಟೆಕ್ನಿಕ್ ಯೂಸ್ ಮಾಡಬೇಕು, ನನ್ನಲ್ಲಿರುವಂಥ ಸ್ಕಿಲ್ಸ್ನ ಡೆವಲಪ್ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು, ನನ್ನಲ್ಲಿ ಫಸ್ಟ್ ಏನಿದೆ ಅಂತ ತಿಳ್ಕೋಬೇಕಲ್ವಾ, ಅದಕ್ಕೆ ಶುಭ ಸಂಕಲ್ಪ ನಿಮಗೆ ಸಹಾಯ ಮಾಡುತ್ತೆ. ಅಂದರೆ ಪವರ್ಫುಲ್ ಆಗಿರುವಂಥ ಯೋಗಿಕ್ ಮೆಥಡ್ ಇರ್ಬೋದು, ಅಥವಾ ವೇದಗಳಲ್ಲಿ ಬೇಕಾದಷ್ಟು ಮಾರ್ಗದರ್ಶನಗಳಿವೆ, ಆದರೆ ನಮಗದು ಗೊತ್ತಿಲ್ಲ. ಸೊ ಪ್ರತಿನಿತ್ಯ ನಮಗೆ ಅನುಕೂಲ ಆಗುವಂಥ
ಮಾರ್ಗದರ್ಶನ ಶುಭ ಸಂಕಲ್ಪದಿಂದ ನಿಮಗೆ ಸಿಗುತ್ತೆ. ನಿಮಗೆ ಮಾರ್ಗದರ್ಶನ ಬೇಕಾದರೆ, ನಿಮ್ಮ ಸಮಸ್ಯೆಗಳು ಮತ್ತು ನಿಮ್ಮ ಆಬ್ಸ್ಟೆಕಲ್ಸ್ನ ನೀವಿಂದ ಹೊರಗಡೆ ಬರಬೇಕಾದ್ರೆ, ನಿಮಗೆ ಹೊಸ ಖುಷಿ ಬೇಕು ಅಂದರೆ, ನಾನು ಪ್ರೋಗ್ರೆಸ್ ಆಗಬೇಕು ನನ್ನ ಜೀವನದಲ್ಲಿ ಅಂದರೆ, ಇದು ಎಲ್ಲದಕ್ಕೂ ನಮಗೆ ಬೇಕಾಗಿರುವಂಥದ್ದು ಶುಭ ಸಂಕಲ್ಪ. ಸೊ ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಏನೆಲ್ಲ ಇದ್ದರೆ ನಾವು ಸುಖ ನೆಮ್ಮದಿ ನಮ್ಮ ಸಕ್ಸಸ್ ಅಚೀವ್ ಮಾಡ್ತೀವಿ, ಏನೆಲ್ಲ ನಮಗೆ ಬೇಸಿಕ್ಕಾಗಿ ಇರಬೇಕು ಅನ್ನೋದು ತಿಳ್ಕೊಂಡ್ವಿ. ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ಹೇಗೆ ಇದನ್ನೆಲ್ಲ ಅಚೀವ್ ಮಾಡೋದು ಅಂತ ತಿಳಿಸ್ತಾ ಹೋಗ್ತೀನಿ. ಥ್ಯಾಂಕ್ ಯು. ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಫಾರ್ ಮೋರ್ ಅಪ್ಡೇಟ್ಸ್ ಕ್ಲಿಕ್ ಆನ್ ದ ಬೆಲ್ ಐಕನ್. ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ.